ಟಾರು ಹುಯ್ದ ಊರಿಗೆಲ್ಲ ಹೊಸ ಹೆಸರಿಟ್ಟರಂತೆ. ಇನ್ನೂ ಕೆಲವಕ್ಕೆ ಇದ್ದ ಹೆಸರನ್ನೇ ತೊದಲ್ನುಡಿಯಲ್ಲಿ ಪರಂಪರಾಗತವಾಗಿ ಉಳಿದು ಹೆಸರನ್ನೇ ಭಿನ್ನವಾಗಿಸಿದರಂತೆ. ಏನಾದರೇನು, ಪ್ರತಿ ವರ್ಷ ಬರುವ ಹಕ್ಕಿಗಳ ಗುಂಪಿಗೆ ಅದು ಬೇಕಾಗಿಯೇ ಇರಲಿಲ್ಲ. ಹೆಸರು ಬದಲಾದ ಮೇಲೂ ಅವು ಕರೆದದ್ದು ಚಿವ್ ಚಿವ್ ಅಂತಲೇ. ಹಾಗೆಯೇ ಊರೂ ಕೂಡ ಅವಕ್ಕೆ ಬೇಕಾದ ಗಿಡ ಮರಗಳನ್ನೆಲ್ಲ ಎಂದಿನಂತೆ ಒಪ್ಪಂದಗಳಿಲ್ಲದೆ ಬಿಟ್ಟುಕೊಟ್ಟಿತ್ತು. ಗಡಿಬಿಡಿಯಲ್ಲಿ ಹಕ್ಕಿಯೊಂದು ಕಚ್ಚಿಕೊಂಡು ಹಾರಿದ ಹಣ್ಣಿನ ಬೀಜವೊಂದು ಪಕ್ಕದ ಊರಲ್ಲಿ ಬಿದ್ದು ಎಲಿಮೆಂಟರಿ ಶಾಲೆಯ ಪುಟಾಣಿಗಳ ಬಾಯಿ ಸಿಹಿ ಮಾಡಿತ್ತಂತೆ. ಸೃಷ್ಟಿಗೆ ಹೆಸರಿನ ಹಂಗುಂಟೆ, ಇಲ್ಲ ಗಡಿಗಳ ನಿರ್ಬಂಧ ಉಂಟೆ?